ಹರೇ ಶ್ರೀನಿವಾಸ ಈ ದಿವಸ ನಾನು ಸಾಂಪ್ರದಾಯಿಕ ಹಾಡುಗಳು ನಾನು ಹೇಳಿದ್ದೆ ಸಂದರ್ಭ ಬಂದಾಗೆಲ್ಲ ಹೇಳ್ತೀನಿ ಅಂತ ಈ ನಡು ಸ್ವಲ್ಪ ಜಾಸ್ತಿನೇ ಜನ ಕೇಳ್ತಾ ಇದ್ದಾರೆ ಸ್ವಲ್ಪ ಇನ್ನು ಹಬ್ಬ ಹರಿದಿನಗಳೆಲ್ಲ ಬರ್ತಾ ಇವೆ ಮುಂದೆ ನಮಗೆ ಸಾಂಪ್ರದಾಯಿಕ ಹಾಡುಗಳನ್ನೆಲ್ಲ ಹೇಳ್ರಿ ಆಮೇಲೆ ನಮ್ಮ ಮನೆಯಲ್ಲಿ ಮದುವೆ ಇದೆ ನಮ್ಮ ಮನೆಯಲ್ಲಿ ಮುಂಜುವೆ ಇದೆ ನಮ್ಮ ಮನೆಯಲ್ಲಿ ಕಾರ್ಯಕ್ರಮಗಳೆಲ್ಲ ಶುರು ಆಗ್ತವೆ ನಮ್ಗೆ ಇನ್ನೊಂದಷ್ಟು ಸಾಂಪ್ರದಾಯಿಕ ಹಾಡುಗಳನ್ನು ಹೇಳಿಕೊಡ್ರಿ ಅಂತ ಹಿಂಗೆಲ್ಲ ಕೇಳ್ತಾ ಇದ್ದಾರೆ ಅದಕ್ಕಾಗಿ ಈ ಸಲ ಪುರ್ಸತ್ ಮಾಡಿಕೊಂಡು ಸಾಂಪ್ರದಾಯಿಕ ಹಾಡುಗಳನ್ನು ಹೇಳಿದ್ನಲ್ಲ ಇದಕ್ಕಿಂತ ಮುಂಚೆ ಒಂದು ಸಲ ಹೇಳಿದ್ದೀನಿ ಒಂದು ಎರಡು ಏನು ಮೂರು ಹಾಡನ್ನು ಹೇಳಿದ್ದೆ ಇದಕ್ಕಿಂತ ಮುಂಚೆ ಇವಾಗ ಮತ್ತೆ ಒಂದು ಸ್ವಲ್ಪ ನೋಡಿಕೊಂಡು ಮಾಡಿ ಇಟ್ಟಿದ್ದೀನಿ ಈಗ ಒಂದು ಸ್ವಲ್ಪ ಒಂದು ನಾಲ್ಕೈದು ಹಾಡ ಹೇಳ್ತೀನಿ ನಾನು ಆದರೆ ಇದನ್ನು ಅವ್ರು ಹೇಳೋದಕ್ಕಿಂತ ಮುಂಚೆ ಹೇಳಿದ್ದಾರೆ ಕೆಲವು ಮಂದಿ ಏನಂದ್ರೆ ನೀವು ಯಾವ ಪುಸ್ತಕದಾಗಿಂದ ಹಾಡ ಹೇಳ್ತೀರಿ ಅನ್ನೋದು ಒಂದು ಸ್ವಲ್ಪ ನಮಗೆ ತಿಳಿಸಿ ಹೇಳ್ರಿ ಆ ಪುಸ್ತಕ ಆದಷ್ಟು ನಾವು ತೆಗೆದುಕೊಳ್ಳೋಂಥ ಪ್ರಯತ್ನ ಮಾಡ್ತೀವಿ ಆಮೇಲೆ ನಾನು ಬೇಕಾದರೆ ನೀವು ಪರ್ಸ್ನಲಾಗಿ ನಿಮ್ಮ ನಂಬರ್ ಕೊಟ್ಟರೆ ನಾನು ವಾಟ್ಸಪ್ಪಿಗೆ ಹಾಕ್ತೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಹಾಕೋ ಪ್ರಯತ್ನ ಮಾಡ್ತೀನಿ ಆದರೆ ನನಗೆ ಅದು ಹಾಕ್ಲಿಕ್ಕೆ ಸರಿ ಬರ್ತಾ ಇಲ್ಲ ಅದನ್ನು ಪ್ರಯತ್ನ ಮಾಡಿ ಹಾಕ್ತೀನಿ ಆಮೇಲೆ ಆದರೆ ಹಾಡುಗಳು ನೀವು ಯಾವುದೇ ಕೇಳ್ರಿ ನೀವು ಕೇಳಿದರೆ ನಾನು ಹಾಕೇ ಹಾಕ್ತೀನಿ ಅಂತೂ ಪುಸ್ತಕದ ಹೆಸರು ಹೇಳ್ರಿ ಅಂತ ಹೇಳಿದ್ದಾರೆ ಅದಕ್ಕೆ ಇದು ಸಾಂಪ್ರದಾಯಿಕ ಹಾಡುಗಳು ಸಂಪ್ರದಾಯ ಪರಿಮಳ ಅಂತ ಶ್ರೀಮತಿ ಪರಿಮಳ ಅಲಕನಂದ ಜನಾರ್ದನ್ ನಂದರ್ಗಿ ಇವರು ಎಡಿಟ್ ಮಾಡಿದಂಥ ಪುಸ್ತಕ ಇವರ ತಾಯಿಯ ಇವರ ಅತ್ತೆಯವರಾಗಲಿ ಇವ್ರ ತಾಯಿಯವರಾಗಲಿ ಇವರ ತಾಯಿಯವರೇ ಗುಲ್ಬರ್ಗದಾಗೆ ಇದ್ರು ಅವರು ಎಲ್ಲ ಕಡೆಯಿಂದ ಇದ್ರ ಬಗ್ಗೆ ನಾನು ಬೇಕಾದಷ್ಟು ಈಗಾಗಲೇ ಹೇಳಿದ್ದೀನಿ ಅವರು ಶ್ರೀಮತಿ ರುಕ್ಮಿಣಿಬಾಯಿ ಭೀಮಸೇನರಾವ್ ಕುಲಕರ್ಣಿ ಅರಳಗುಂಡಿಗೆ ಅಂತ ಅವರು ಒಳ್ಳೆ ಆಚರಣೆ ನಿಯಮಗಳನ್ನೆಲ್ಲ ಪಾಲಿಸ್ಕೊಂಡು ಬಂದವರು ಹೀಗಾಗಿ ಅವರ ಸ್ಮರಣಾರ್ಥವಾಗಿ ಅವರ ನೆನಪಿನ ಸಲುವಾಗಿ ಇದನ್ನು ಪುಸ್ತಕ ಅವರು ಎಡಿಟ್ ಮಾಡಿದ್ದಾರೆ ಈ ಸಂಪ್ರದಾಯದ ಹಾಡುಗಳು ಈ ಪುಸ್ತಕದಾಗಿಂದ ಹೇಳ್ತಾ ಇದ್ದೀನಿ ಇದನ್ನು ಬಿಟ್ಟು ಬೇರೆ ಬೇರೆ ನನಗೆ ಬಂದಿರೋದು ಈಗಾಗಲೇ ಒಂದೆರಡು ಮೂರು ಹೇಳಿದ್ದೀನಿ ಮತ್ತು ಈ ಪುಸ್ತಕದಾಗಿಂದ ಒಂದೆರಡು ಮೂರು ಹೇಳಿದ್ದೀನಿ ಇನ್ನು ಈ ಪುಸ್ತಕದ ಬೇಕಾದಷ್ಟು ಹಾಡುಗಳವ ಅಂದರೆ ಉಡಿ ತುಂಬಿದ್ದದ ಉರುಟಣಿ ಹಾಡುಗಳವ ಕುಪ್ಸ ಮಾಡಿದ ಹಾಡವ ಬೈಕಿ ಹಾಡುಗಳವ ಆಶೀರ್ವಾದ ಹಾಡುಗಳವ ಭೂಮದ ಹಾಡ ಅವ ಆಮೇಲೆ ಆರತಿ ಹಾಡುಗಳಂತೂ ಬೇಕಾದಷ್ಟು ಅವ ಮತ್ತು ಸೀಗೆ ಗೌರಿ ಹಾಡವ ದಿವಸಿ ಗೌರಿ ಹಾಡವ ಮನೆ ತುಂಬಿಸ್ಕೊಂಡಿದ್ದ ಹಾಡುಗಳವ ಬೇಕಾದಷ್ಟು ಅವ ಸಂದರ್ಭ ಬಂದಾಗೆಲ್ಲ ನಾನು ಹೇಳ್ತೀನಿ ಇವಾಗ ಬಂದು ಭಾಳಷ್ಟು ಒಂದು ಇಬ್ಬರು ಮೂರು ಮಂದಿಯ ಕೋರಿಕೆ ಬಂದದ ಹೇಳ್ರಿ ಹೇಳಿಕೊಡ್ರಿ ಅಂತ ಆಯಿತು ಯೂಟ್ಯೂಬ್ನಾಗ ಬಿಟ್ಟರೆ ಮತ್ತು ಎಲ್ಲರಿಗೂ ಆಗ್ತದೆ ಉಪಯೋಗ ನಿಮಗೂ ಆಗ್ತದೆ ಎಲ್ಲರಿಗೂ ಆಗ್ತದೆ ಅಂಥೇಳಿ ಇವತ್ತು ಆ ಪ್ರಯತ್ನ ಮಾಡಲಿಕ್ಕೆ ನಾನು ಮುಂದಾಗಿನಿ ಅಂದರೆ ಇದನ್ನು ಹೇಳೋ ಉದ್ದೇಶ ಇಷ್ಟೇ ನಾನು ಇದು ಈ ಹಾಡುಗಳೆಲ್ಲ ಮತ್ತು ಮುಂದಿನ ತಲೆಮಾರಿನವ್ರಿಗೂ ಉಳ್ಕೊಂಡು ಬರಬೇಕು ಮತ್ತು ಅವ್ರಿಗೂ ಇದರಲ್ಲಿಂದ ಒಂದು ಉಪಯೋಗ ಬರಬೇಕು ಯಾಕಂದರೆ ನನಗೇನು ಅಷ್ಟು ನಾನು ಸಂಗೀತ ಕಲಿತವಳಲ್ಲ ಮತ್ತೇನು ಅಂತ ಧ್ವನಿನೂ ನಂದೇನು ಸರಿಗಿಲ್ಲ ಸುಮ್ಮನೆ ಆ ಹಾಡಿನ ಒಂದು ಪಿಚ್ ಅಂದರೆ ಆ ಒಂದು ಹಾಡು ಈ ಥರ ಧ್ವನಿ ಇರ್ತದೆ ಅನ್ನೋದೊಂದು ನಿಮಗೆ ಗೊತ್ತಿರಲಿ ಅಂತೇಳಿ ಹೇಳ್ತಿರ್ತೀನಿ ಅದನ್ನು ನೀವು ಸರಿಯಾಗಿ ಆ ಧ್ವನಿ ಅನ್ನೋದು ಅಳವಡಿಸ್ಕೊಂಡು ನೀವು ಹಾಡಬಹುದು ಯಾವ್ಯಾವ ಹಾಡುಗಳು ಇವೆ ಅನ್ನೋದು ನಿಮಗೆ ಗೊತ್ತಿರಲಿ ಯಾವ ಸಂದರ್ಭಕ್ಕೆ ಯಾವ ಹಾಡುಗಳು ಹಾಡಬೇಕನ್ನೋದು ಗೊತ್ತಿರಲಿ ಎಣ್ಣೆ ಹಚ್ಚ ಹಾಡು ಪ್ರತಿಯೊಂದು ಈ ಥರ ಬೇಕಾದಷ್ಟು ಹಾಡುಗಳು ಪಾಪ ಅವರು ನಮ್ಮಂಥವ್ರ ಸಲುವಾಗಿಯೇ ಅದನ್ನು ಎಡಿಟ್ ಮಾಡಿಟ್ಟಾರೆ ಅದಕ್ಕಾಗಿ ಎಲ್ಲ ಸಂದರ್ಭ ಬಂದಾಗ ಹಾಡುಗಳು ನಮಗೂ ಗೊತ್ತಿರಲಿ ಮತ್ತು ಹಂಗೆ ಮುಂದಿನ ಜನ್ರೇಷನ್ಗೆ ಉಳ್ಕೊಂಡು ಹೋಗಲಿ ಅಂತ ನನ್ನ ಉದ್ದೇಶದಿಂದ ಈ ಒಂದು ಪ್ರಯತ್ನದಲ್ಲಿ ನಾನು ಭಾಗಿಯಾಗ್ತಾ ಇದ್ದೀನಿ ಇದರಲ್ಲಿ ನೀವು ಸಹಭಾಗಿಗಳಾಗ್ರಿ ಇವಾಗ ಮೊಟ್ಟ ಮೊದಲಿಗೆ ಹೇಳೋದು ಹಾಡ ಹಸೆಗೆ ಕರೆದಿದ್ದು ಹಸೆ ಕರೆದಿದ್ದು ಅಂತಂದರೆ ಏನಂದರೆ ಹಸಿ ಕರೆದ ಹಾಡು ಅಂದರೆ ಇವಾಗ ಹುಟ್ಟಿದ ಹಬ್ಬ ಇರ್ತದೆ ಆಮೇಲೆ ಕುಪ್ಪಸ್ ಮಾಡೋದು ಇರ್ತದೆ ಅಂದರೆ ಸೀರೆ ಮಾಡೋದು ಶ್ರೀಮಂತ ಮಾಡೋದು ಹುಟ್ಟಿದ ಹಬ್ಬ ಆಮೇಲೆ ಮನೆ ಒಳಗೆ ಉರುಟಣಿ ಮಾಡಿಸೋದು ಮದುಮಕ್ಕಳು ಬಂದಿರ್ತಾರೆ ಹಿಂಗೆ ಏನೋ ಇರ್ತದೆ ಅದಕ್ಕೆ ಅವ್ರಿಗೆ ಮೊದಲು ಹಸೆಗೆ ಕರಿಬೇಕು ಈಗ ಲಕ್ಷ್ಮೀ ಶೋಭ ಅಂದಾಗ ಹಸೆ ಕರೆದಿದ್ದು ಬರ್ತದೆ ಮಧ್ಯದಲ್ಲಿ ನುಡಿಗಳು ಶೇಷೇಷೈನೇ ಬಾ ದೋಷ ದೂರನೇ ಬಾ ಭಾಸುರಕಾಯ ಹರಿಯೇ ಬಾ ಶ್ರೀ ಕೃಷ್ಣ ವಿಲಾಸದಿಂದೆಮ್ಮ ಹಸೆಗೆ ಬಾ ಅಂತೇಳಿ ಅಂದ್ರೆ ಮದುವೆ ಆದಮೇಲೆ ಹಸಿ ಕರ್ತಾರೆ ಹಸಿ ಕರೆದು ಆಮೇಲೆ ಕೂಡಿಸಿ ಎಲ್ಲ ಸಂಪ್ರದಾಯಗಳನ್ನೆಲ್ಲ ಶುರು ಮಾಡ್ತಾರೆ ಅರಿಶಿನ ಕುಂಕುಮ ಅವರಿಗೆಲ್ಲ ಏನೇನು ಕೊಡಬೇಕು ಏನು ಸುದ್ದಿ ಅಂತೇಳಿ ಭೂಮ ಹಾಕೋದಿದ್ರು ಭೂಮ ಹಾಕೋದು ಹಿಂಗೆ ಹಸಿ ಕರಿಬೇಕು ಮೊದಲು ಅದಕ್ಕೆ ಎಲ್ಲದಕ್ಕೂ ಮೊದಲು ಹಸಿ ಕರೆದ ಹಾಡುಗಳೇ ಇರ್ತಾವೆ ಹಸಿ ಕರೆದು ಅವ್ರಿಗೆ ಕೂಡಿಸ್ಬೇಕು ಕೂಡಿಸಿದ ಮೇಲೆ ಹಾಡುಗಳು ಶುರು ಮಾಡಬೇಕು ಉಡಿ ತುಂಬದಿದ್ರೆ ಉಡಿ ತುಂಬೋದು ಆರತಿ ಮಾಡೋದು ಅವಾಗೆಲ್ಲ ನಂತರದಾಗ ಶುರು ಆಗ್ತಾವೆ ಮೊಟ್ಟ ಮೊದಲು ಹಸಿ ಕರೆದ ಹಾಡುಗಳನ್ನು ಹೇಳ್ತೀನಿ ಅದನ್ನು ಕೇಳ್ಕೊರಿ ನಂದಕುಮಾರ ನವನಿತ ಚೋರ ಸುಂದರ ಕೃಷ್ಣನೇ ಬಾ ಹಸೆಗೆ ಸುಂದರ ಕೃಷ್ಣನೇ ಬಾ
ನಂದಕುಮಾರ ನವನಿತ ಚೋರ ಸುಂದರ ಕೃಷ್ಣನೇ ಬಾ ಹಸೆಗೆ ಸುಂದರ ಕೃಷ್ಣನೇ ಬಾ ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕರೆದ ಗೋಪಾಲ ಕೃಷ್ಣನೇ ಬಾ ಹಸೆಗೆ ಗೋಪಾಲ ಕೃಷ್ಣನೇ ಬಾ ಮಥುರಾಪುರಕ್ಕೆ ಹೋಗಿ ಮಾಮಕಂಸನ ಕೊಂದಿ ಮಾಧವ ಕೃಷ್ಣನೇ ಬಾ ಹಸೆಗೆ ಮಾಧವ ಕೃಷ್ಣನೇ ಬಾ ತಾಯಿಗೆ ಬಾಯಲ್ಲಿ ಜಗವನೇ ತೋರಿದ ತಾಯಿಗೆ ಬಾಯಲ್ಲಿ ಜಗವನೇ ತೋರಿದ ಜಗದೋದ್ಧಾರನೇ ಬಾ ಹಸೆಗೆ ಜಗದೋದ್ಧಾರನೇ ಬಾ ನಂದಕುಮಾರ ನವನಿತ ಚೋರ ಸುಂದರ ಕೃಷ್ಣನೇ ಬಾ ಹಸೆಗೆ ಸುಂದರ ಕೃಷ್ಣನೇ ಬಾ. ಇದು ಒಂದು ಹಾಡು ಆಯಿತು. ಇನ್ನು ಮುಂದೆ ಇನ್ನೊಂದು, ಇದು ಕೂಡ ಹಸೆ ಕರೆದಿದ್ದ ಹಾಡನೇ, ಅದು ಹಸೆಗೆ ಕರೆದಿತ್ತು. ಹಸೆಗೆ ಬಾಬಾ ಎಂದು ಕರೆದಳೆ ಶೋಧೆ ಬಾಲನ ಕುಸುಮನಾಭ ಬಂದು ಕೂಡೈ ಸಹಿತ ಹಸೆಗೆ ಬಾಬಾ ಎಂದು ಕರೆದಳೆ ಶೋಧೆ ಬಾಲನ ಕುಸುಮನಾಭ ಬಂದು ಕೂಡೈ ಬಿಸುಜಾಕ್ಷಿಯ ಸಹಿತ ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು ಪೂಸಿದ ಶ್ರೀಗಂಧವನ್ನು ಹಚ್ಚುವೆ ಮೈಯೊಳಗೆ ಹಸೆಗೆ ಬಾಬಾ ಎಂದು ಕರೆದಳೆ ಶೋಧೆ ಬಾಲನ ಕುಸುಮನಾಭ ಬಂದು ಕೂಡೈ ಬಿಸುಜಾಕ್ಷಿಯ ಸಹಿತ ಕೈಯಲ್ಲಿ ಕಂಕಣ ಬೆರಳಲಿ ಉಂಗುರ ಕೊರಳಿ ಹಾಕುವೆ ವೈಜಂತಿಯ ಮಾಲೆಯನು ಹಸೆಗೆ ಬಾಬಾ ಎಂದು ಕರೆದಳೆ ಶೋಧೆ ಬಾಲನ ಕುಸುಮನಾಭ ಬಂದು ಕೂಡೈ ಬಿಸುಜಾಕ್ಷಿಯ ಸಹಿತ ಹಡೆದ ತಾಯಿಯ ಕರೆದು ಜಗವನ್ನೇ ತೋರಿದ ಜಗದೋದ್ಧಾರ ನಮ್ಮ ಉಡಪಿಯ ಕೃಷ್ಣನ ಹಡೆದ ತಾಯಿಯನ್ನು ಕರೆದು ಜಗವನ್ನೇ ತೋರಿದ ಜಗದೋದ್ಧಾರ ನಮ್ಮ ಉಡಪಿಯ ಕೃಷ್ಣನ ಹಸೆಗೆ ಬಾಬಾ ಎಂದು ಕರೆದಳೆ ಶೋಧೆ ಬಾಲನ ಕುಸುಮನಾಭ ಬಂದು ಕೂಡೈ ಬಿಸುಜಾಕ್ಷಿಯ ಸಹಿತ. ಇದು ಕೂಡ ಹಸೆಗೆ ಕರೆದಂಥ ಹಾಡು. ಇನ್ನು ಮುಂದಿನ ಹಾಡು ಇವಾಗ ಮುಂದಿನ ಹಾಡ ಒಳಕಲ್ ಪೂಜಾದ ಹಾಡು. ಅಂದ್ರೆ ದೇವರ ಸಮಾರಾಧನೆ ಇರ್ತದಲ್ಲ, ದೇವರ ಸಮಾರಾಧನೆ ದಿವಸ ಒಳಕಲ್ ಪೂಜೆ ಮಾಡುವಾಗ ಹಾಡ್ತಕ್ಕಂತ ಹಾಡದ, ಅದನ್ನ ಕೇಳಿ. ಆ ಒಳಕಲ್ ಪೂಜಾದ ಈಗ ಒಂದ್ಸಲ ನಾನೇನೋ ಒಂದೆರಡು ಹೇಳ್ದಂಗೆ ಹೇಳೀನಿ, ಮತ್ತು ಅದು ನನಗೂ ಸರಿಯಾಗಿ ಜ್ಞಾಪಕ ಬರ್ತಾ ಇಲ್ಲ. ಆದರೂ ಇನ್ನೊಂದೊಮ್ಮೆ ಈ ಒಂದು ಪೂರಾ ಇದು ಕೋರಂ ಒಂದೇ ಅದು ಒಂದೇ ಇದರೊಳಗೆ ಇರ್ತದೆ, ಇದು ಒಂದೇ ಸೆಟ್ನಾಗೆ ಸಿಗ್ತದೆ ನಿಮಗೆಲ್ಲ ಹಾಡನು. ಈಗ ಅದು ಹೇಳಿದ್ದಿಲ್ಲ ಅಂದರೆ ಇನ್ನೊಂದು ಸಲನು ಇನ್ನೊಂದು ಹಾಡನ್ನು ನಾನು ಹೇಳ್ತೀನಿ, ಇದು ಒಂದನ್ನು ಹೇಳ್ತೀನಿ. ಇದರೊಳಗೆ ಸಾಂಪ್ರದಾಯಿಕ ಹಾಡದಲ್ಲಿ ಕೆಲವು ಹಾಡುಗಳು ಫೋಕ್ ಸಾಂಗ್ ಅಂತ. ಫೋಕ್ ಸಾಂಗ್ ಅಂತಂತಂದರೆ ಎಲ್ಲ ಇದರದು ಹಳ್ಳಿದು ಎಲ್ಲ ಭಾಷೆ ಇರ್ತಕ್ಕಂಥ ಹಾಡುಗಳನ್ನು ಕೆಲವು ಅವ. ನೀವೆಲ್ಲ ಇಷ್ಟಪಟ್ಟರೆ ಅವೆಲ್ಲ ಹೇಳಿಕೊಡ್ತೀನಿ. ಈಗಂತೂ ಇದು ಒಳಕಲ್ ಪೂಜಾದ ಹಾಡುಗಳು ನಾನು ಹೇಳಿದ್ನಲ್ಲಿ, ಸ್ವಲ್ಪ ಸಂಪ್ರದಾಯ ಹಾಡುಗಳ ಕೆಲವೊಂದು ಅಂಕಿತ ಇರ್ತಾವ, ಕೆಲವೊಂದು ಇರೋದಿಲ್ಲ, ಅದರ ತತ್ವಕ್ಕೆ ವಿರುದ್ಧ ಅಂತೂ ಇರೋದಿಲ್ಲ. ಅದನ್ನೆಲ್ಲ ನೀವು ನೋಡ್ಕೋಬೋದು. ಇವಾಗ ಇದು ಒಳಕಲ್ ಪೂಜಾದ ಹಾಡು. ಹಾಕುವ ಹಾರಿ ಕೂಟವ ನಾರಿ, ಹಾಕುವ ಹಾರಿ ಕೂಟವ ನಾರಿ, ರಾಮನಾಮವನೆನೀರಿ ಬಾಳಿನಲ್ಲಿ ಗೆಲ್ಲಿರಿ, ರಾಮನಾಮವನೆನೀರಿ ಬಾಳಿನಲ್ಲಿ ಗೆಲ್ಲಿರಿ. ಹಾಕುವ ಹಾರಿ ಕೂಟವ ನಾರಿ, ಮಗನ ಮದುವೆ ಮಾಡಿರಿ ಮನೆಗೆ ಲಕ್ಷ್ಮೀ ತನ್ನಿರಿ, ಮಗನ ಮದುವೆ ಮಾಡಿರಿ ಮನೆಗೆ ಲಕ್ಷ್ಮೀ ತನ್ನಿರಿ. ಗೋವಿಂದನ ನೆನೆಯಿರಿ ಬಾಳಿನಲ್ಲಿ ಸುಖಿಸಿರಿ, ಗೋವಿಂದನ ನೆನೆಯಿರಿ
ಬಾಳಿನಲ್ಲಿ ಸಿಕ್ಸಿರಿ ಹಾಕವ ಹಾರಿ ಕೂಟವನಾರಿ ಹಾಕವ ಹಾರಿ ಕೂಟವನಾರಿ ಮಗಳ ಮದುವೆ ಮಾಡಿರಿ ಮನೆಗೆ ಅಳಿಯ ತನ್ನೀರಿ ಮಗಳ ಮದುವೆ ಮಾಡಿರಿ ಮನೆಗೆ ಅಳಿಯ ತನ್ನೀರಿ ಮಹಾರಮಣನ ನೆನೆಯಿರಿ ಮಮತೆಯನ್ನು ಸುರಿಯಿರಿ ಮಹಾರಮಣನ ನೆನೆಯಿರಿ ಮಮತೆಯನ್ನು ಸುರಿಯಿರಿ ಹಾಕವ ಹಾರಿ ಕೂಟವನಾರಿ ಹಾಕವ ಹಾರಿ ಕೂಟವನಾರಿ ಅಗ್ದಿ ಸಣ್ಣದೇ ಹಾಡಾದ ಚೆಂದ ಅನ್ನಿಸ್ತದೆ ಇದು ಒಳಕಲ್ ಪೂಜಾದೊಳಗೆ ಕುಟ್ಟತಿರ್ತಾರೆ ಬೀಸೋದು ಇರ್ತದೆ ಕುಟ್ಟೋದು ಇರ್ತದೆ ಬೀಸೋದು ಕುಟ್ಟೋದು ಹಾಡುಗಳಿದ್ದಾಗ ಇವನ್ನೆಲ್ಲ ಸಾಂಪ್ರದಾಯಿಕವಾಗಿ ಯಾವುದೇ ಆಗಲಿ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಹಾಡುಗಳನ್ನು ಹೇಳ್ತಾ ಅಂದರೆ ಭಗವಂತನ ಚಿಂತನೆ ಮಾಡುತ್ತಾ ಹಾಡುಗಳನ್ನು ಹೇಳ್ತಾ ಕಾರ್ಯಕ್ರಮ ಮಾಡಿದ್ರೆ ಅದು ಕಾರ್ಯಕ್ರಮದ ಸೊಗಸೇ ಬೇರೆ. ಅದಕ್ಕಾಗಿ ಇನ್ನೊಂದು ಕುಟ್ಟೋದು ಮತ್ತು ಬೀಸೋದು ಒಂದು ಹಾಡಾದ ಅದನ್ನು ಹೇಳ್ತೀನಿ. ಇದಕ್ಕಾಗಿ ಮುಂಚೆ ನಾನು ಹೇಳಿದ್ನೋ ಬಿಟ್ಟಿದ್ದು ನನಗೆ ನೆನಪಿಲ್ಲ, ಆದರೆ ನಾನು ಹೇಳ್ತೀನಿ. ಸುವಿ ರಾಮಚಂದ್ರ ಸುವಿ ಸುವಿ ಸುಗುಣ ಸಾಂದ್ರ ಸುವಿ ಸುವಿ ವೋ ಸುವಿ ಸೂರ್ಯವಂಶ ಚಂದ್ರ ಸುವಿ ರಾಘವ ಸುವಿ ರಾಮಚಂದ್ರ ಸುವಿ ಸುವಿ ಸುಗುಣ ಸಾಂದ್ರ ಸುವಿ ಸುವಿ ಸೂರ್ಯವಂಶ ಚಂದ್ರ ಸುವಿ ರಾಘವ ಜಾನಕಿಯ ವಿವಾಹವೆಂದು ಮಾನಿನಿಯರು ಮುದದಿ ನೆರೆದು ಸಾನುರಾಗದಿಂದ ಮಧುರ ಗಾನ ಮಾಡುತ್ತಾ ಜಾನಕಿಯ ವಿವಾಹವೆಂದು ಮಾನಿನಿಯರು ಮುದದಿ ನೆರೆದು ಸಾನುರಾಗದಿಂದ ಮಧುರ ಗಾನ ಮಾಡುತ್ತಾ ಅರಶಿಣದ ಬೇರು ತಂದು ಸರಸಿ ಜಾಕ್ಷಿಯರು ತಾವು ಹರುಷದಿಂದ ಪಾಡಿ ನಲಿದು ಕುಟ್ಟುತ್ತಿದ್ದರು ಸುವಿ ರಾಮಚಂದ್ರ ಸುವಿ ಸುವಿ ಸುಗುಣ ಸಾಂದ್ರ ಸುವಿ ಸುವಿ ಸೂರ್ಯವಂಶ ಚಂದ್ರ ಸುವಿ ರಾಘವ ಸುವಿ ರಾಘವ ಪೊಳೆವ ಚಂದ್ರಕಾಂತ ದಿವ್ಯ ಶಿಲೆಯ ಬರಳಿನಲ್ಲಿ ರತ್ನಗಳನ್ನು ಸುರಿದು ಹರುಷದಿಂದ ನಳಿನ ಮುಖಿಯರು ಪೊಳೆವ ಚಂದ್ರಕಾಂತ ದಿವ್ಯ ಶಿಲೆಯ ಬರಳಿನಲ್ಲಿ ರತ್ನಗಳನ್ನು ಸುರಿದು ಹರುಷದಿಂದ ನಳಿನ ಮುಖಿಯರು ಅವಳದ ವನಕೆಯನ್ನು ಪಿಡಿದು ಕುವಲಯ ದಳ ಲೋಚನೆಯರು ನವನವ ವಿಧದಿಂದ ಪಾಡಿ ರಾಘವನ ಸ್ತುತಿಸುತ್ತ ಸುವಿ ರಾಮಚಂದ್ರ ಸುವಿ ಸುವಿ ಸುಗುಣ ಸಾಂದ್ರ ಸುವಿ ಸುವಿ ಸೂರ್ಯವಂಶ ಚಂದ್ರ ಸುವಿ ರಾಘವ ಸುವಿ ರಾಘವ ಅರಿಶಿಣದ ಕುಂಕುಮಗಳನ್ನು ಪರಿಪರಿಯ ಫಲಗಳನ್ನು ಹರ್ಷದಿಂದ ಸುವಾಸಿನಿ ಜನರಿಗೆ ನೀಡುತ್ತಾ ಅರಿಶಿಣ ಕುಂಕುಮಗಳನ್ನು ಪರಿಪರಿಯ ಫಲಗಳನ್ನು ಹರ್ಷದಿಂದ ಸುವಾಸಿನಿ ಜನರಿಗೆ ನೀಡುತ್ತಾ ಪರಮ ಹರ್ಷದಿಂದ ನಲಿಯುತ ಅರ್ಷಣವ ಕುಟ್ಟಿದರು ಸಿರಿನರ ಹರಿಯನ್ನು ನುತಿಸಿ ಸರಸಿಜಾಕ್ಷಿಯರು ಸುವಿ ರಾಮಚಂದ್ರ ಸುವಿ ಸುವಿ ಸುಗುಣ ಸಾಂದ್ರ ಸುವಿ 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 ರಾಮಚಂದ್ರ ಸುವಿ ಸುವಾಲೇ ಸುವಿ ರಾಮಚಂದ್ರ ಸುವಿ ಸುವಿ ಸುಗುಣ ಸಾಂದ್ರ ಸುವಿ ಸುವಿ ಸೂರ್ಯವಂಶ ಚಂದ್ರ ಸುವಿ ರಾಘವ ಸುವಿ ರಾಘವ ರಾಘವ ಗೋಧಿ ಕಲ್ಲ ನಿಕ್ಕಿದರು ಗೋಧೂಳಿ ಲಗ್ನದಿ ಮಾಧವನ ಲಗ್ನಗಳಿಗೆ ಸಾಧಿಸಲು ಸಂಭ್ರಮದಿ ಗೋಧಿ ಕಲ್ಲ ನಿಕ್ಕಿದರು ಗೋಧೂಳಿ ಲಗ್ನದಿ ಮಾಧವನ ಲಗ್ನಗಳಿಗೆ ಸಾಧಿಸಲು ಸಂಭ್ರಮದಿ ಗೋಧಿ ಕಲ್ಲ ನಿಕ್ಕಿದರು ಗೋಮಯದಿ ಗಣಪ ರಚಿಸಿ ಕೊನೆಯ ಬಾಳೆಹಣ್ಣ ತರಿಸಿ ಗೋಧಿ ಅಕ್ಕಿ ಪರಿಯ ನಿರಿಸಿ ಗೋವಿಂದನ ನಾಮ ನುತಿಸಿ ಗೋಧಿ ಕಲ್ಲ ನಿಕ್ಕಿದರು ಗೋಧೂಳಿ ಲಗ್ನದಿ ಮಾಧವನ ಲಗ್ನಗಳಿಗೆ ಸಾಧಿಸಲು ಸಂಭ್ರಮದಿ ಗೋಧಿ ಕಲ್ಲ ನಿಕ್ಕಿದರು ಅಂಗನೆಯರೆಲ್ಲ ಕೂಡಿ ಮಂಗಳಾಷ್ಟಕವ ಪಾಡಿ ರಂಗು ರಂಗಿನ ಕಲ್ಲನಿರಿಸಿ ರಂಗನಾಥನ ಮದುವೆಗೆಂದು ಅಂಗನೆಯರೆಲ್ಲ ಕೂಡಿ ಮಂಗಳಾಷ್ಟಕವ ಪಾಡಿ ರಂಗು ರಂಗಿನ ಕಲ್ಲನಿರಿಸಿ ರಂಗನಾಥನ ಮದುವೆಗೆಂದು ಮುತ್ತಿನಂತ ಗೋಧಿ ತಂದು ಹತ್ತು ಜನರು ಸುತ್ತ ನಿಂತು ಮತ್ತೆ ಹರಿಯ ಮದುವೆಗೆಂದು ಸುತ್ತಿಸಿದರು ಕಲ್ಲಿನಿಂದ ಗೋಧಿ ಕಲ್ಲ ನಿಕ್ಕಿದರು ಗೋಧೂಳಿ ಲಗ್ನದಿ
ಮಾಧವನ ಲಗ್ನಗಳಿಗೆ ಸಾಧಿಸಲು ಸಂಭ್ರಮದಿ ಗೋಧಿ ಕಲ್ಲ ನಿಕ್ಕಿದರು ಗೋಧೂಳಿ ಲಗ್ನದಿ ಹರ್ಷದಿಂದ ನಾರಿಯರು ತರಿಸಿ ಗೋಧಿ ಬಣ್ಣಗಳನ್ನು ಸರಸದಿಂದ ಕಲ್ಲ ಸುತ್ತಿ ಸುರಿಯುವಂತೆ ತಿರುಗಿಸುತ್ತಲೇ ಹರ್ಷದಿಂದ ನಾರಿಯರು ತರಿಸಿ ಗೋಧಿ ಬಣ್ಣಗಳನ್ನು ಸರಸದಿಂದ ಕಲ್ಲ ಸುತ್ತಿ ಸುರಿಯುವಂತೆ ತಿರುಗಿಸುತ್ತಲೇ ನಲ್ಲೆಗಾರುತಿಯ ಎತ್ತಿ ನಲ್ಲೆಯರು ನಲಿದು ಪ್ರಫುಲ್ಲವದನರಾಗಿ ರಾಧಾವಲ್ಲಭನ ಪಾಡುತ್ತ ಗೋಧಿ ಕಲ್ಲ ನಿಕ್ಕಿದರು ಗೋಧೂಳಿ ಲಗ್ನದಿ ಮಾಧವನ ಲಗ್ನಗಳಿಗೆ ಸಾಧಿಸಲು ಸಂಭ್ರಮದಿ ಗೋಧಿ ಕಲ್ಲ ನಿಕ್ಕಿದರು ಗೋಧೂಳಿ ಲಗ್ನದಿ ಮಾಧವನ ಲಗ್ನಗಳಿಗೆ ಸಾಧಿಸಲು ಸಂಭ್ರಮದಿ ಗೋಧಿ ಕಲ್ಲ ನಿಕ್ಕಿದರು ಗೋಧೂಳಿ ಲಗ್ನದಿ ಇಲ್ಲಿವರೆಗೂ ಒಂದು ನಾಲ್ಕು ಹಾಡುಗಳನ್ನು ಇವಾಗ ನೀವು ಕೇಳಿದ್ದೀರಿ. ಇನ್ನು ಮುಂದೆ ಆರತಿ ಹಾಡುಗಳನ್ನು ಮತ್ತು ಬೇರೆ ಹಾಡುಗಳನ್ನೆಲ್ಲನೂ ಮತ್ತೆ ಮುಂದಿನ ವಿಡಿಯೋದಾಗ ಹೇಳ್ತೀನಿ, ಅದನ್ನು ನೋಡ್ಕೊರಿ. ಹರೇ ಶ್ರೀ.